ಬಿಸಿ ರಕ್ತ ಸರ್ದರ್ ಸರ್ಲಿ ಅತ್ತ ಬಿಸಿ ರಕ್ತದ ಪ್ರಾಯದಲ್ಲಿ ಸತ್ಯ ಧರ್ಮ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯಬೇಕೆಂದು ನೂರಾರು ಆಶೆಗಳನ್ನು ಈ ಹೃದಯದಲ್ಲಿ ತುಂಬಿಕೊಂಡು ಈ ಸಮಾಜದಲ್ಲಿ ಬದುಕಬೇಕೆಂದು ಆಸೆ ಪಟ್ಟೆ. ಆದರೆ ನನ್ನ ಆಶೆಗೆ ತಣ್ಣೀರು ಎರಚಿದ ಕಪಟ ಕುತಂತ್ರರನ್ನ ಹೇಳಿಗೌಡ ಎಲ್ಲಿದೆ ಬಾರಲೇ ರಂಗೇಗೌಡ? ವೆಲ್ಕಮ್ ಕಾಳಿಂಗ, ವೆಲ್ಕಮ್. ಹಸಿದ ಹೆಪ್ಪುಲಿಯಂತೆ ಈ ತೆರೆ ಕಾಳಿಂಗ ಸರ್ಪದೊಡನೆ ಸರಸವಾಡಿ ಈ ನಂಚು ಕುಡಿದ ಅರಮನೆಗೆ ನಿನ್ನಾಗಮನಲೇ ಬಂಡರಂಡೆ ಬರೇ ರಾಮನಗೌಡ. ಇಂದು ನಾಳೆ ನಶಿಸಿ ಹೋಗುವ ಈ ನೀವು ಹೊಲಸು ದೇಹದಲ್ಲಿ ಪರಹೆಣ್ಣು ಮೇಲೆ ಅತ್ಯಾಚಾರ, ಪರವರ ಮೇಲೆ ದಬ್ಬಾಳಿಕೆ, ಪವಿತ್ರವಾದ ಈ ಧರ್ಮದ ನಾಡಿನಲ್ಲಿ ಬಣ್ಣತನದ ದೌರ್ಜನ್ಯ ಮಾಡುತ್ತಾ ಮನ ತುಂಬಿದ ಗಜದಂಡೆ ನಿನ್ನದೇ ಸ್ವಾರ್ಥ ದುರಾಶಂಬ ಶಶಿಯನ್ನು ನೆಟ್ಟು ಅದಕ್ಕೆ ಪಾಪದ ನೀರು ಉಳಿಸಿ ಹೆಮ್ಮರವಾಗಿ ಬೆಳೆಸುವ ಹೊರಟಿದೆಯಲ್ಲ, ಅದಕ್ಕೆ ನಾನು ಆಸ್ಪದ ಕೊಡುವುದು ಇಲ್ಲವೆಂದು ಹೇಳಿ ಹೋಗಲು ಬಂದಿದ್ದಂಡೆ ರಂಡೆ ಮಗನೇ. ಲೇ ಹಣ್ಣ ಸೂಳೆಯ ಮಗನೇ, ನನ್ನ ಹೆಸರು ಕೇಳುವ ಮುಂಚೆಯೇ ನನ್ನ ಸುಳಿವು ಕಂಡರೆ ಸಾಕು. ಮನುಷ್ಯರಷ್ಟೇ ಅಲ್ಲ, ಕಾಡು ಮೃಗಗಳು ಸಹ ತಮ್ಮ ಗುಹೆಗಳು ಸೇರಿಕೊಳ್ಳುತ್ತವೆ. ಅಂಥದ್ರಲ್ಲಿ ನೀನು ನನ್ನ ಮಾತು ಕೇಳಿಸಿಕೋ. ನಿಮ್ಮಂತ ಬಣ್ಣ ಶ್ರೀಮಂತ ಹುಣ್ಣ ಕರೆಯಲು ನಿಮ್ಮಂತ ದೌರ್ಜನ್ಯ ಅಂತದ ಮಗಳ ಆರತಿ ಎತ್ತಲು ಬಂದ ರಾಮನಗೌಡ 16 ವರ್ಷಗಳಿಂದ ಈ ಸುತ್ತ ಹಳ್ಳಿಗಳಲ್ಲಿ ಅತ್ಯಾಚಾರ, ದಬ್ಬಾಳಿಕೆ, ಕೊಲೆಗಡತನ ಎತ್ತರವಾಗಿ ಬೆಳೆದಿದೆ. ಆ ಎತ್ತರವಾಗಿ ಬೆಳೆಯುವ ಬೆಟ್ಟವನ್ನು ಬಗೆದು ನಿನ್ನ ದುರಂಕಾರಿಗೆ ಪೊಲೀಸ್ ಸ್ಟಾಪ್ ಹಾಕಲು ಬಂದಿದ್ದಾರೆ. ಈ ಹಿಂಡು ಹುಲಿಗ ನಿನ್ನೊಳಗೆ. ಹಿಂಡು ಹುಲಿಗಳ ಮಿಂಡ ಕಾಳಿಂಗ, ನಾನು ಯಾರು ಗೊತ್ತೇ? ಉಂಡ ಪುರಾರಿಗಳ ಗಂಡ. ಕಾಳಿಂಗ, ಇಬ್ಬರನ್ನು ಸದೆ ಬರೆಯಲು ಬರುವ ಹುಲಿಗಳು ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಆ ಹುಲಿಯನ್ನು ಹಿಡಿದು ತಂದು ಪಳಗಿಸುವ ಚಾಣಕ್ಯ ಬೇಟೆಗಾರರಲ್ಲೇ ಮಗನೇ. ಲೇ ಕಾಳಿಂಗ, ನನ್ನನ್ನು ಕಂಡರೆ ಈ ಸುತ್ತು ಹಳ್ಳಿಗಳಲ್ಲಿ ವಾಸ ಮಾಡುವ ಜನರು ನನ್ನನ್ನು ಹೆದರಿ ಮುದ್ದೆ ಉಚ್ಚಿ ಹೋಯುತ್ತಾರೆ. ಅಂತದ್ರಲ್ಲಿ ಈ ಗಜಾಮನೊಂದಿಗೆ ಕಾದಾಡಲು ನಿನ್ನ ಪರಿಸ್ಥಿತಿ ಏನಾಗುತ್ತಲೇ ಭಂಡ ಸೂರ್ಯ ಮಗನೇ? ಲೇ ಭಂಡ ಸೂರ್ಯ ಮಗನೇ, ಮನೆಗೆ ಗೌಡ ಮನೆ ತುಂಬ ಲೇ ಗೌಡ, ಮನೆ ತುಂಬ ಹಣ, ಮನ ತುಂಬ ಸೊಕ್ಕು ತುಂಬಿಕೊಂಡು ನನಗೆ ಹಚ್ಚಿ ಮಾತನಾಡಲೇ ಭಂಡ ಸುಳೆ ಮಗನೇ. ನಾನು ಮೊದಲು ಕತ್ತಲ ರಾತ್ರಿಯಲ್ಲಿ ಹುಟ್ಟಿದ ಕರೆಯ ಕಾಳಿಂಗ. ನೀನು ಕರೆಯ ಕಾಳಿಗನಾದರೆ ನಾವು ಕಾಳಿಂಗನನ್ನು ಹಿಡಿದು ತಂದು ಅದರ ಹಲ್ಲು ಕಿತ್ತ ಹಾವಿನ ಆಟ ಆಡಿಸುವ ಗಾರುಡಿಗಳು ಭಂಡ ಸುಳೆ ಮಕ್ಕಳ. ಭಂಡ ಸುಳೆ ಮಕ್ಕಳ, ನೀವು ಗರುಡಗಳಾದರೇನು ಮತ್ತೊಂದಾದರೇನು, ಈ ಕಾಳಿಂಗ ಸುಮ್ಮನೆ ಯಾರೊಂದಿಗೆ ಕಾಲ ಕೆದರಿಕೊಂಡು ಹಗೆತನ ಸಾಧಿಸುವುದಿಲ್ಲ. ಒಂದು ವೇಳೆ ತಾವಾಗಿ ನನ್ನೊಂದಿಗೆ ಕಾದಾಟಕ್ಕೆ ಬಂದರೆ ಪ್ರಾಣವನ್ನು ಪಲಿಗಿಟ್ಟು ಹೋರಾಡಿ ಈ ಬಡವು ಬೀಸಿದ ಕೊಟ್ಟಿನಿಂದ ಅವರ ಹೆಣಗಳು ರಂಗದಲ್ಲಿ ಮಲಗಿಸದೆ ಬಿಡುವುದಿಲ್ಲ. ಎಚ್ಚರ.
ಜೀವವನ್ನು ಕೈಯಲ್ಲಿ ಹಿಡಿದು ನಾನು ಹೇಳಿದಂತೆ ಕೇಳಿ ಮೂಲೆಯಲ್ಲಿ ಬಿದ್ದಿರುತ್ತಾರೆ. ಮುರುಗೇಂದ್ರ, ಸರಿಯಾಗಿ ಹೇಳಿ ತಾಯಿಗಡನ ಮಗನ ಇತಿಹಾಸವನ್ನು. ದೊಡ್ಡವರ ಹೊಲ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಬೆಪ್ಪನ ಮಗನೇ, ತುತ್ತು ಕೂಲಿಗಾಗಿ ಇನ್ನೊಬ್ಬರ ಮನೆ ಅಂಗಳ ಹೊಡೆದು ಹೊಟ್ಟೆ ತುಂಬಿಸಿಕೊಳ್ಳುವ ಬೆಪ್ಪನ ಮಗನನ್ನು ಈ ನಮ್ಮ ಗೌಡರು ಮನಸ್ಸು ಮಾಡಿದರೆ ಇದೇ ನಿನ್ನ ನಾಗಮನೆಯಲ್ಲಿ ದಪ್ಪನ ಮಾಡಿಸ್ತಾರೆ ಮಗನೇ. ಎಚ್ಚರ! ಚಂಬದ ಶ್ರೀಮಂತ ಕಾಡು ಕೋಣಗಳೇ, ದಪನ ಮಾಡುವುದು ನಿಮ್ಮ ಗೌಡನಿಂದ ಅಷ್ಟೇ ಅಲ್ಲ, ನಿಮ್ಮಿಬ್ಬರ ಅಪ್ಪನಿಂದಲೂ ಸಾಧ್ಯವಿಲ್ಲ. ಸಾಧ್ಯವಿಲ್ಲದನ್ನು ಸಾಧನೆ ಮಾಡಿ ತೋರಿಸುವುದೇ ಈ ಗೌಡಕ್ಕೆ ಒಂಚಲ ಛಲ ಎಂದು ತಿಳಿದುಕೋ. ನನ್ನ ಮಗನೇ, ಯಾವ ಕಾರಣಕ್ಕಾಗಿ ಈ ನನ್ನ ಅರಮನೆಯ ಬಾಗಿಲ ಕೋಟೆಗೆ ಬಂದಿರುವಲೇ ಸೊಕ್ಕಿನ ಹಂದಿನ ಮಗನೇ? ಮಳೆ ಬಂದರೆ ಭೂಮಿ ನಡುಗುತ್ತೆ, ಗಾಳಿ ಬಂದರೆ ಗಿಡವು ನಡುಗುತ್ತೆ. ಆದರೆ ಈ ಕತ್ತಲ ಅಮಾವಾಸ್ಯೆಯಲ್ಲಿ ಹುಟ್ಟಿದ ಕರೆ ಕಾಳಿಂಗ ಬಂದರೆ ನೀವಲ್ಲ, ನಿಮ್ಮ ಇಡೀ ವಂಶದ ಜನರ ಗಡ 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 ನಾವು ಯಾರು ಮನೆಯಲ್ಲಿ ಇಲ್ಲದ ವೇಳೆಯಲ್ಲಿ ನೀನು ಮತ್ತು ಮುರುಗೇಂದ್ರ ಗೂಳಿಯಂತೆ ನುಗ್ಗಿ ನನ್ನ ಅತ್ತಿಯನ್ನು ಶೀಲ ಇಳಿಸಿ ಪ್ರಾಣ ಯಾರಿಗೆ ತೆಗೆದಿದ್ದರಂತ ನಿಮ್ಮ ಬಾಯಿಂದಲೇ ಬಿಡಿಸಿ ನಿಮ್ಮ ರುಂಡವನ ಕಡಿಯಲು ಸೇತನಾಗಿ ಬಂದಿದ್ದೇನೆ. ರುಂಡ ಕಡಿಯುವ ಶಿಖಂಡಿ ವಂಶದ ಕೂಶೆ, ನಿನ್ನತ್ತಿಗೆ ಯಾರೆನ್ನುವುದು ನನಗೆ ಗೊತ್ತಿಲ್ಲ. ಹಂತದಲ್ಲಿ ನಿನ್ನತ್ತಿಗೆ ನಾವೇಕೆ ಕಳಿಸೋಣ? ಅವಳಿಗೆ ಏಕೆ ಕೊಲೆ ಮಾಡಲೇಕ? ಕರ್ಪೂರದ ಉರಿಯಲ್ಲಿ ಕಪ್ಪು ಉಂಟೆ, ಸಮುದ್ರದಲ್ಲಿ ಹುಟ್ಟು ತುಮುಕುವ ನೀರಿನಲ್ಲಿ ಹೆಸರು ಮಣ್ಣು ಉಂಟೆ. ಅದರಂತೆ ಈ ನಮ್ಮ ಹೊಲಸು ದೇಹ, ಈ ನಮ್ಮ ದೇಹದಲ್ಲಿ ಹೊಲಸು ವಿಚಾರ ಉಂಟೆ. ಹೇಳಲೇ ಕಾಳಿಂಗ, ಹೇಳು. ನಿಮ್ಮಲ್ಲಿ ಸಾಕಷ್ಟು ಹಣ ಅಂತಸ್ತು ಇದೆ ಎಂದು ಸತ್ಯವನ್ನು ಮರೆ ಮಾಚಲು ಪ್ರಯತ್ನ ಪಟ್ಟರೆ ನಿಮ್ಮಿಬ್ಬರ ನಾಲಿಗೆಯನ್ನು ನಾ ತಂದ ಕೊಟ್ಟಿನಿಂದ ಕತ್ತರಿಸುತ್ತೇವೆ. ಕಾಳಿಂಗ ಪಾಪನ ಕಂಡ್ಲೆ ಇಂತ ನಿಮ್ಮ ಅತ್ತಿಗೆ ಶೆಲೆ ಕಳಿಸ್ತೀನಿ. ಚೆನ್ನಾಗಿ ಯೋಚನೆ ಮಾಡಿ ಲೇತಮ್ಮ, ಯೋಚನೆ. ಈ ನಿಮ್ಮ ಗೌಡ ಈ ಸಮಾಜದಲ್ಲಿ ಆಡುವ ಪಾಪಸ್ಕಳ್ಳಿ ಆಟ ನಿನ್ನ ಕಣ್ಣಾರೆ ಕಂಡರೆ ನಿನ್ನ ಕಾಲಲ್ಲಿ ಈ ನನ್ನ ಗೂಟಿಗೂ ಕಿಮ್ಮತ್ತಿಲ್ಲದೆ ಏನೋ ಹೊಲದಲ್ಲಿ ದುಡಿದು ಇಡೀ ದೇಶಕ್ಕೆ ಅನ್ನ ಹಾಕುವ ನೇಗಿಲ ಎಂದು ಮಾತನಾಡಲು ಬಿಟ್ಟರೆ ಈ ಸುತ್ತು ಹಳ್ಳಿಗಳಲ್ಲಿ ಗೌಡಿಗೆ ದರ್ಪ ತೋರಿಸುವವನಿಗೆ ಬಾಯಿಗೆ ಬಂದಂತೆ ಹೊಗಳುತ್ತೀಯಾ? ಅವೇಕೆ ನನ್ನ ಮಗನೇ? ಈ ಸೊಕ್ಕಿನ ರೈತ ಕುಲಿ ಬರೀ ಬಾಯಿ ಮಾತಿಗೆ ಬಗ್ಗುವುದಿಲ್ಲ. ಒಳಗಡೆ ಹೋಗಿ ಕಂಬಕ್ಕೆ ಜೋತು ಬಿದ್ದರೂ ಬಂದೂಕನ್ನು ತೆಗೆದುಕೊಂಡು ಬಾ. ಈ ನನ್ನ ಮಗನ ಇಲ್ಲಿ ಹುಟ್ಟನ್ನು ಅರಗಿಸಿ ಬಿಡುತ್ತೇನೆ. ದೊಡ್ಡವರ ತಿಗಾಕೊಳ್ಳುವ ಬ್ರೋಕರ್ ನನ್ನ ಮಗನೇ. ಏ ಗೌಡ, ಏಕೆ ಕತ್ತೆಂತೆ ಕಿರ್ಚಿ ಮೈಯಲ್ಲಿರುವ ರಕ್ತವನ್ನು ಸುಟ್ಟುಕೊಳ್ತೀಯ? ನಾ ಮುನಿಸಿಕೊಂಡರೆ 3 ಲೋಕದ ಪೊಂಡರ ಗಂಡ. ನಾ ಸಿಟ್ಟಿಗೆ ಸೇರಿಗಾಗಿ ಸಿಡಿದ ಕರೆ ನನಗೆ ಕೋಪ ಬರುವ ಮುಂಚೆಯೇ ತಾವಾಗಿಯೇ ತಪ್ಪು ಒಪ್ಪಿಕೊಂಡರೆ ಈ ಸಮಾಜದಲ್ಲಿ ನೆಲೆ ಅದನ್ನು ಬಿಟ್ಟು ಸಕ್ಕಿನಿಂದ ಹಠ ಸಾಧಿಸಿದರೆ ನಿಮ್ಮಿಬ್ಬರ ಕೊತ್ತು ಬಯಲು ನಿಮ್ಮ ಮನದ ದ್ವಾರ ಬಾಗಿಲು ಕಟ್ಟುತ್ತೇನೆ ಮಕ್ಕಳ.
ಕಾನೂನಿನಿಂದ ಶಿಕ್ಷೆ ಕೊಡಿಸು. ಅದನ್ನು ಬಿಟ್ಟು ಈ ಹೆಸರುಗತೆಗಳನ್ನು ನೀನು ಕೊಲೆ ಮಾಡಿ ನಿನ್ನ ಕೈಮನ ಹೊಲಸು ಮಾಡಿಕೊಂಡು ಜೇಲು ಕಂಬಿ ಎನಿಸಬೇಡ. ಒಂದು ವೇಳೆ ನನ್ನ ಮಾತು ತಪ್ಪಿ ಇವರನ್ನು ಕೊಲೆ ಮಾಡಿದರೆ ನಿನ್ನ ಈ ಅತ್ತಿಗಮ್ಮನ ಮೇಲೆ ಆನೆ, ಈ ನಿನ್ನ ಅತ್ತಿಗಮ್ಮನ ಮೇಲೆ ಆನೆ, ಈ ನಿನ್ನ ಅತ್ತಿಗಮ್ಮನ ಮೇಲೆ ಆನೆ. ಆನೆ ಹಾಕಿ ತಪ್ಪು ಮಾಡಿಬಿಟ್ಟು ಆನೆ ಹಾಕಿ ತಪ್ಪು ಮಾಡಿದೆ ನಮ್ಮ ತಾಯಿ. ಆನೆ ಹಾಕಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಮಾಡಿದೆಯಲ್ಲಮ್ಮ ತಾಯಿ. ಬಾಯಿಗೆ ಬರದಂತೆ ಮಾಡಿದೆ. ಹೇ ರಾಮನಗೌಡ, ಹೇ ರಾಮನಗೌಡ, ಇವತ್ತು ನನ್ನ ಹತ್ತಿಗೆ ಮಾಡಿ ಹಾಕಿದರೆ ನೀವಿಬ್ಬರು ಈ ಭೂಮಿಯ ಮೇಲೆ ಜೀವಂತ ಇದ್ದೀರಿ. ಆದರೆ ಇಂದಿನ ನಾಳೆ ನಿಮ್ಮಿಬ್ಬರನ್ನು ಕಾನೂನಿಗೆ ಒಪ್ಪಿಸಿ